ಏನೈತಿ ಜಾತ್ರೆ ಹುಡುಗರು ಬರ್ತೀವಿ ಯಾಕ ಮಾಡ್ತೀವಿ ಊರಿಗೆ ಹೋಗ್ಬೇಕಾರೆ ನಾವು ಕಾರ್ಯ ಊರಿಗೆ ಹೊಂಟಿವಿ ಅಂದ್ರೆ ಹೌದೇನ್ರಿ ಮಗನದೊಂದು ಹಾಡು ಮಗಳಿಗೊಂದು ಹಾಡು ನಂದೊಂದು ಹಾಡು ನನ್ನ ಹೆಂಡತಿಗೊಂದು ಹಾಡು ಮಗಂದ್ರೆ ಮಗನ ಹಾಡು ಹಾಡು ಬೇರೆ ಮೊಬೈಲ್ ಅವನ ಕೈಯಾಗ ಟೇಪು ಅವನಂತೇಳಿ ನನಗಂತೂ ಅದನ್ನ ಹಾಡಕ್ ಬರಂಗಿಲ್ರಿ ಮಗ ಬಂದಿಲ್ರಿ ಇವತ್ತ ನಮ್ಮ ಹಳ್ಯಾ ಬಂದ್ರಿ ನಮ್ಮ ಹಳ್ಯಾ ಹಾಡು ಹಾಡ್ತಾನ ನೀವ ಕೇಳಿದ್ರು ನೀವು ಕಾರ್ ಹೊಡಿ ಮುಂದೆ ನಿಮ್ಮ ಮಗ ಎಂತ ಹಾಡು ಹಾಕ್ತಾನ ಅನ್ನೋದನ್ನ ಹೇಳಕತ್ತೀವಿ ನಡಮೂರಾಗ ಬಿಡುವುದಿಲ್ಲ ಬಿಟ್ಟರ ಜಾತಿ ಮಗನಲ್ಲ ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮ ಪಾಡಲ್ಲ ಯಾರ ಅಂಜಿಕೆ ನನಗಿಲ್ಲ ನಿನ್ ಮಗ ಇಷ್ಟ ನಮ್ಮ ಹಾಡು ಯಾರು ಕೇಳ್ತಾ ಹಿಂಗಂದ್ರೆ ನೋಡು ನೀ ಅಸಹ್ಯ ಮಾಡಿರ್ಬೇಡ ಹೆಂಡತಿ ಮಕ್ಕಳು ಕರ್ಕೊಂಡು ಹೋಗ್ಬೋದು ಹಾಕಿದ್ರೆ ಅವ್ರೇನು ಕಾರಣಗಾರು ಯಾತ್ರಿಗಳು ಅನ್ಸುತ್ತೆ ನೋಡಪ್ಪ ಅಲ್ಲ ಎಂಟಿನ ಊರನ್ನ ಕುಡಿಯ ಕರ್ಕೊಂಡು ಅವರೆಲ್ಲ ಕೇಳ್ತಾರೆ ಇವತ್ತು ಹೊರೆದು ಜೀವಿಸಬಹುದೇ ಹರಿನ ಚರಣಗಳ ದೇವಣ್ಣ ಭಕ್ತಿ ಭಕ್ತಿ ಅದ ನೋಡಿ ನಿಮ್ ಹಾಡಿಗೆ ಅಷ್ಟು ಭಕ್ತಿ ಮುಕ್ತಿ ಹಿಂಗಲ್ಲ ಮತ್ತೆ ಇಟ್ಕೊಂಡ್ಬಂದಿದ್ದ ಹಾಡು ನೋಡೋಣ ಬರಿದೆ ಮಾತೆ ಅರಿತು ಬೇಳುವೆನಯ್ಯ ತೊರೆದು ಈ ಹಾಡು ಮತ್ತೆ ಹಗಲಕ್ಕ ಹೇಳಿ ಕಡದರ ಕಲ್ಲಿ ನಡುವ ಅಂತೇಳಿ ಹಾಡ್ಬೇಕಂತ ಮತ್ತೆ ನೀವು ನೆಮ್ಸ ಬಗ್ಗೆ ಹೆಂಗ ಅಂತ ಎಬ್ಸುದಾಗ ನನ್ನ ಮಗಳು ಒಂದು ಹಾಡು ಐತಿ ನನಗೆ ಹಾಡು ಹತ್ತಿಲ್ಲ ಇಲ್ಲಿ ಹೆಣ್ಮಗಳೇನ ಹಿಂಗ ಮಾಡ್ತೀನಿ ಅಂದ್ರೆ ನೀವೇನೋ ಬಹುಮಾನ ತಗೊಂಬಂತ ಅಂತ ನನಗೆ ಹೇಳಿದ್ರಲ್ಲ ಹೇಳಿದ್ದೆ ನಾನು ಅಂದ್ರೆ ನಾವ್ ಇನ್ನೇನು ಬಹುಮಾನ ಕೊಟ್ಟ ಸರ್ಟಿಫಿಕೇಟ್ ಏನ್ ಕೊಟ್ಟಿರ್ತಾರಲ್ಲ ಇವ್ರ ಸಲುವಾಗಿ ನಾವು ಕೊಳ್ಳಾಗ ಹಾಕೊಂಡ ಹೇಳ್ಬೇಕಾಗ್ತದೆ ಅದಕ್ಕೆ ಹಾ ಹೌದಾ ಹೌದು ಈಗ ಮಗಳದೊಂದು ಹಾಡು ಹೌದು ಆಮೇಲೆ ಹೆಣ್ಮಕ್ಳು ಹಾಡು ಅದನ್ನ ಮಗಳು ಮುಂದಿದ್ದಲ್ಲಿ ನೋಡು ಹಾಡೇ ಬರೋದು ಹಾಡೇ ಬಿಡ್ತೀರಾ ಹಿಂದಿಂದ
ವಿಷಯ ಬರ್ತೀನಿ ನೋಡಪ್ಪ ನೀನು. ಏನ್ರಿ ಅದ ನಿನ್ ಹೆಣ್ಮಕ್ಳು ಹಾಡು ದೇವಣ್ಣ ಅದೊಂದು ಎಲ್ಲರೂ ಕೂಡಿ ಹಾಡಿದೀವಿ ಅವ್ರಿಗೆ ಒಂದು ಸುದ್ದಿ ಹೇಳಿ ನೋಡಿ. ಈಗ ಆಕೆ ಹಾಡಕ್ಕಲ್ಪ ಆಕೆ ಆ ಹಾಡನ್ನ ನನ್ನ ಬಾಯಿಯಿಂದ ಕೇಳ್ಬೇಕಂತ ಆಸೆ ಆಗಿದೆ. ಹಾಡು ನಿಮ್ಮ ಹಾಡು ಕೇಳ್ಬೇಕು ಅಂದ್ರೆ ಹೌದು ಹಾ ನನ್ನ ಗೆಳತಿ ನನ್ನ ನೋಡಿ ನಗತಿ ನನ್ನ ಗೆಳತಿ ನನ್ನ ನೋಡಿ ನಗತಿ ಓಣಿ ಹಿಡಿದ ನಾ ಬರುವಾಗ ಹಳ್ಳ ಬಡಿಗಿರಿಗಿಂತ ಕಿಡಿಕ್ಯಾಗ ಮನಸ್ಸಾತ ನಿಲ್ಲದ್ಯಾಗ ಮೆಟ್ಟ ಮಾಡಿ ಬಲದಾಗ ಹಾಡು ಇವಂತಿಲ್ಲ ಜನಪದ ಹಾಡ ನೀವು ಕೇಳ್ಬೇಕಂದ್ರೆ ಅಲ್ವಾ ಮಲೇಶಿ ಜನಪದ ಅಂದ್ರೆ ನೀವು ಹುಡ್ಕೋದಮ್ಮ. ನೋಡಪ್ಪ ನಾವು ಮೊದಲೇ ಹೇಳಿ ಹಾ ಏನಂತ ಹೇಳಿರಪ್ಪ ಅಂದ್ರೆ ಏನಂತ ಹೇಳಿ ಬದುಕಿಗೆ ನಮ್ಮ ಗುರುಗುರು ಕೇಳಿದಪ್ಪ ಜನಪದ ಹಾಡಂದ್ರೆ ಎಂತಾವ್ ಹಾಡ್ತೀರಿ ಅಂತ ಹೇಳಿ ಹಾ. ಹೌದಿಲ್ಲ ನಾವಿಲ್ಲಪ್ಪ ನಾವು ಇಂಥವ್ ಹಾಡ್ತೀವಿ ಅಂತ ಹೇಳಿ ಇಲ್ರಿ ನಮ್ಗೆ ಇಂಥವ್ ಹಾಡು ಬೇಕಂದ್ರೆ ಅವ್ರ ಮನಸ್ಸನ್ನ ತನಸಾಕ ಸ್ವಲ್ಪ ಜಲಕ ಕೊಟ್ಟೆ ಜನಪದ ಅಂದ್ರೆ ಯಾವ ಅಂತ ನಾ ಕೇಳ್ತೀನಿ. ಹೌದು ಜನಪದ ಹಾಡಂದ್ರೆ ಯಾವ ಅವು ಮೂಲ ಜನಪದ ಹಾಡಂದ್ರೆ ಯಾವ ಅಂತ ಕೇಳಕತ್ತೀವಿ ಹೌದಿಲ್ರಿ ಹಾ. ಮೂಲ ಜನಪದ ಹಾಡು ಯಾವಪ್ಪ ಅಂದ್ರ ಇಲ್ಲಿ ನಮ್ಮ ಹಳ್ಯಾ ದೇವರು ಬಂದು ಇಂತಾನ ಹಾಡ್ತಾಂತಿ ಹೇಳ್ತಾನ ಕೇಳಿ ದೇವಣ್ಣರ ಹೇಳಿದ್ರೆ ಏನು? ನೋಡ್ಕೊಂಡು ನಮ್ಮ ಮೂಲ ಜನಪದ ಹಾಡುಗಳು ಯಾವಪ್ಪ ಅಂತಂದ್ರ ಯಾವ್ದು? ನಮ್ಮ ಹಾಡ್ತಕ್ಕಂಥ ಲಾವಣಿ ಪದ ಹಾ. ಗೀಗಿ ಪದ ಗೀಗಿ ಪದ, ಡೊಳ್ಳಿನ ಹಾಡು ಡೊಳ್ಳಿನ ಹಾಡು, ಬಸರಿ ಹಾಡು ಹಾ. ದೊಡ್ಡಾಟದ ಪದ ಪಾರಿಜಾತದ ಹಾಡು ಹಾ. ಸಣ್ಣಾಟದ ಪದ ಇನ್ನು ನಮ್ಮ ಮನೆಯಾಗಿರ್ತಕ್ಕಂಥ ಅಮ್ಮ ಹೇಳ್ತಕ್ಕಂಥ ಹಾಡುಗಳು ಬೀಸುವಾಗ ಬಿಸಿ ಸರಿಯ ಪದ ಹೇಳ್ತಿದ್ರು ಹೌದು. ಕುಟ್ಟುವಾಗ ತುತ್ತು ಪದಗಳನ್ನು ಹೇಳ್ತಿದ್ರು ಹಾ. ಇನ್ನ ಸೋಬನೆ ಹಾಡುಗಳನ್ನು ಸಾಂಪ್ರದಾಯಿಕ ಕಾರ್ಯಕ್ರಮಗಳು ಮನೆಯಾಗ ಏನಾದ್ರು ಕಾರ್ಯಕ್ರಮ ಬೇಕು ಅಂತಂದ್ರ ಸೋಬನೆ ಹಾಡುಗಳನ್ನು ತಾಯಿ ಹೇಳ್ತಿದ್ರು ಹೌದು ಹೌದು ಹೌದಲ್ರಿ ಹೌದು. ಅದಕ್ಕ ಇಷ್ಟೆಲ್ಲ ಹಾಡುಗಳನ್ನ ನಮ್ಮ ತಾಯಿಗಳು ನಮಗಾಗಿ ಕೊಟ್ಟಾರ ಅಡ್ಡಿ ಇಲ್ಲ. ಜನರ ಬಾಯಿಂದ ಬಾಯಿಗೆ ಬಂದಿರ್ತಕ್ಕಂಥ ಹಾಡುಗಳು ಹಾ ಅದ್ರ ಜೊತೆಗೆ ಮನ್ಯಾಗ ಮಗು ಏನಾದ್ರು ಅಳಾಕಂತಂದ್ರ ನಮ್ಮ ಮಗುವಿನ ಸಾಕ ಜೋಗಳ ಪದ ತಾಯಿ ಬೇಕು. ಜೋಗೋಳ ಪದರೆ ಹೌದು. ಒಂದು ಕುಟಿಗೆ ಅಂದ್ರೆ ಗೊತ್ತಾಗತ್ತಿರಪ್ಪ ನಮಗೆ. ಜೋಗಳ ಪದ ಹೇಗಿತ್ತು ಅಂತೇಳಿ ಹೆಂಗೈತ್ರಿ ಕಂಚಿನ ಬಟ್ಟಲಾಗ ನಿಂತಂಡೆ, ಕಂಚಿನ ಬಟ್ಟಲಾಗ ನಿಂತಂಡೆ, ಈ ಕೇಳಿ ಹತ್ತುವಾಗ ಕೊಡಕೊಡವಿ ಅಳತಾಡಿ ಜೋಡು. ಈ ಕೇಳಿ ಹತ್ತುವಾಗ ಕೊಡಕೊಡವಿ ಅಳತಾಡಿ ಏ ಏ ಹುಡುಗ ಮಕ್ಕಳು ಬಾಳ ಹೋಗಲೇ ನಿನ್ನ ಈ ಗುರುತಿಸಬೇಕು ಹೋಗ್ತೇವೆ ನಡೀರಿ ದೇವಣ್ಣ ಹೋಗ್ಲಿ ಹಿಂಗ ಹಾಡು ಹೇಳಿದ್ರೆ ಮನ್ಯಾಗ ಮಕ್ಕಳು ಮಕ್ಕೊಂತಿದ್ರು ಅರ್ಥ ಯಾಕೆ ಮಗು ಮಕ್ಕಳು ಅರ್ಥ ಅಲ್ಲ ಹಾ. ಇಂಥ ಜೋಗೋಳ ಹಾಡಿಗೆ ಅವ್ರ ಪೂರ್ಣ ಮಾಡ್ಕೋಬೇಕು. ಹೌದಲ್ರಿ ಹೌದು ಹೌದು ಇವಕ್ಕ ನಮ್ಮ ಮೂಲ ಜನಪದ ಹಾಡುಗಳು ಹೇಳ್ತಿದ್ರು. ಹೌದು. ಅಲ್ಲ, ಜನರ ಬಾಯಿಂದ ಬಾಯಿಗೆ ನಮ್ಮ ಮನಸ್ಸು ಕಟ್ಟಿಕೊಟ್ಟಿರ್ತಕ್ಕಂಥ ನಮ್ಮ ಅಮ್ಮ ಕಟ್ಟಿಕೊಟ್ಟಿರ್ತಕ್ಕಂಥ ಹಾಡುಗಳಿಗೆ ಮೂಲ ಜನಪದ ಇದಿವನ್ನ ಏನ್ ಹೇಳಿರಲ್ಲ ಅವೆಲ್ಲ ನಮ್ಮ ಆ ದಾಸರ ಪದವನ್ನು ಕೊಟ್ಟು ನಮ್ಮ ಬದುಕಿನ ಜನರ ಬದುಕಿನ ದಾರಿನ ತಪ್ಪಿಸುವಂತ ಹಾಡುಗಳು ಅದಕ್ಕೆ ಅಂತ ಹಾಡುಗಳು ನಮಗ್ ಬೇಡ ನಮಗ ಮೂಲ ನಮ್ಮ ಅಜ್ಜ ಅಮ್ಮ ಕೊಟ್ಟಿರ್ತಕ್ಕಂಥ ಹಾಡುಗಳು ಬೇಕು ಅದಕ್ಕೆ ಹಳೆ ಪಾತ್ರೆ ಹಳೆ ಕಬ್ಬಣ ಹಿತ್ತಲಕ್ಕ ಕರಿಬೇಡ ಮಾವ ಹಾ. ಲಂಗದಾಗ ಅವರೇ ಅಂತ ಹೇಳೋದಲ್ಲ ಹೌದು. ಅಂತ ಹಾಡುಗಳು ನಮಗೆ ಬೇಡ ಅದಕ್ಕೆ ಇವತ್ತು ಏನಾಗಿತ್ತು ಅಂತಂದ್ರೆ ನಮ್ಮ ಜಗತ್ತು ಲಕ್ಷ ಕೊಟ್ಟು ಅವ್ರನ್ನ ಕಾರ್ಯಕ್ರಮಕ್ಕೆ ಕರೆಸಿ ಟ್ರೆಂಡಿಂಗ್ ಜನಪದ ಅಂತ ಹೇಳಿ ಮನೆಯಾಗಿರ್ತಕ್ಕಂಥ ಹೆಣ್ಮಕ್ಳನ್ನ ಬಯಸುವಾಗ ಅವ್ರಿಗೆ ರೊಕ್ಕ ಕೊಟ್ಟು ಕಳಿಸುವಂತ ಪದ್ಧತಿ
ಅದಕ್ಕೆ ಆ ನಿಟ್ಟಿನೊಳಗೆ ನಾವು ಸಾಧನೆಗಳು ಅವ್ರ ಬಾಯಾಗ ಬರ್ತಕ್ಕಂಥ ಶಬ್ದಗಳು ಕೇಳಿದ್ರೆ ಇವತ್ತು ಸಾಮಾಜಿಕ ಜಾಲತಾಣದೊಳಗೆ ಅವ್ರು ಮಾತಾಡುವಂತ ಶಬ್ದವನ್ನು ಕೇಳಿದ್ರೆ ಇವತ್ತು ಮನೆಯಾಗಿರ್ತಕ್ಕಂಥ ಹೆಣ್ಮಕ್ಳ ಮುಂದೆ ನಾವೇ ಮಾತಾಡಿದಂತ ಶಬ್ದ ಅವ್ರಿಗೆ ವೇದಿಕೆ ಹಾಕಿಬಿಟ್ಟು ಮೈಕ್ ಚಲೋ ಮೈಕ್ ಕೊಟ್ಟು ಅವರು ಮಾತಾಡ್ಸೋಳಕ್ಕೆ ಅವ್ರು ತಗೊಳ್ತೀವಿ ಅಂತ ನಿಟ್ಟಿನೊಳಗೆ ನಾವು ಸಾಗಬೇಕು. ಒಂದು ವಿನಂತಿ ಅಂತಂದ್ರೆ ಈ ಗ್ರಾಮದವ್ರಿಗಾಗ್ಲಿ ಇಲ್ಲಿಯವ್ರಿಗಾಗ್ಲಿ ನಾವು ಅಂತ ನಿಟ್ಟಿನೊಳಗೆ ಸಾಗೋದು ಬೇಡ. ಮುಂಬರುವ ದಿನದೊಳಗೆ ನಮ್ಮ ಜನಪದ ನಮಗೆ ಉಸಿರು. ಹಾಗಾಗಿ ನಮ್ಮಂತ ನಮ್ಮ ಕಟ್ಟಿಕೊಂಡಿರ್ತಕ್ಕಂಥ ಹಾಡುಗಳನ್ನು ಯಾಕಂದ್ರೆ ನಮ್ಮ ಜನರ ನಮ್ಮ ಮಕ್ಕಳನ್ನ ದಾರಿಯನ್ನು ನಾವೇ ತಪ್ಪಿಸೋದು ಬೇಡ. ಟಿವಿ ನೋಡಿ ಮೊಬೈಲ್ ಫೋನ್ ನೋಡಿ ಎಷ್ಟೋ ಜನ ಹಾಳಾಗಿದೆ. ಆದ್ರೂ ಕೂಡ ಸರಿ ದಾರಿ ಒಳಗೆ ತರುವಂತ ನಿಟ್ಟಿನೊಳಗೆ ನಾವು ಸಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈಗ ನಿಮ್ಮ ಮುಂದೆ ನಡಿ ನಮ್ಮ ಹೊರಗೆ ಬಾಳ ಹೆಂಗೈತಿ ಹಾಡಿಗೆ ಹೆಚ್ಚಿನ